ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ನನ್ನ ಆತ್ಮೀಯ ದೇವಜನರೇ, ಇನ್ನೊಂದು ಮುಂಜಾನೆ ವೇಳೆಯಲ್ಲಿ ಉದಯ ಕಾಲದಲ್ಲಿ ದೇವರ ವಾಕ್ಯವನ್ನು ನಿಮ್ಮೊಬ್ಬೊಬ್ಬರಿಟ್ಟಿಗೂ ನಾನು ಹಂಚಿಕೊಳ್ಳುವುದಕ್ಕೆ ಬಹಳ ಸಂತೋಷವನ್ನಾಗಿದ್ದೀನಿ. ಪ್ರಿಯ ದೇವಜನರೇ, ನಾವು ಪಾಪಿಗಳಾಗಿದ್ದಾಗ ಆ ಪಾಪದ ಒಂದು ಪಶ್ಚಾತ್ತಾಪದ ಮನೋಭಾವನೆ ನಮ್ಮಲ್ಲಿ ಯಾವಾಗಲೂ ಕಾಡುವಾಗ ನಾವು ಕೆಲವೊಂದು ಆವರ್ತಿ ಯೇಸಪ್ಪನ ಹತ್ರ ಏನನ್ನು ಕೇಳಿಕೊಳ್ಳೋದು, ಯಾವ ಆಶೀರ್ವಾದವನ್ನು ಕೇಳಿಕೊಳ್ಳೋದು, ಏನನ್ನಾದರೂ ಒಳ್ಳೇದು ಕೇಳಿದ್ರೆ ದೇವ್ರು ಕೊಡ್ತಾರಾ, ನಾನು ಪಾಪಿ ಅಲ್ವಾ ಎಂಬಂಥ ಮನೋಭಾವನೆ ಅನೇಕರ ಜೀವಿತದಲ್ಲಿ ಇದ್ದೇ ಇರುತ್ತೆ. ಆದರೆ ಯೇಸಪ್ಪನ ರಕ್ತದಿಂದ ಇವತ್ತು ನಾವು ನೀವು ಶುದ್ಧೀಕರಿಸಲ್ಪಟ್ಟಿದ್ದೀವಿ. ಯೇಸಪ್ಪನ ಪ್ರೀತಿಯಿಂದ ಇವತ್ತು ನಾವು ನೀವು ಒಂದು ಹೊಸ ಜೀವನದಲ್ಲಿ ಬರ್ತಾ ಇದ್ದೀವಿ. ಅವರು ನಮ್ಮನ್ನು ಶುದ್ಧೀಕರಿಸಿ ನಮ್ಮನ್ನು ಅವರು ನೀತಿವಂತರಂತ ಕರೆದಿದ್ದಾರೆ. ಯಾಕೆಂದರೆ ಆತನ ರಕ್ತದಿಂದ ತೊಳೆಯಲ್ಪಟ್ಟ ಒಬ್ಬೊಬ್ಬರಿಗೂ ಕೂಡ ಆ ರಕ್ತ ಅವರ ಸಕಲ ಪಾಪವನ್ನು ತೊಳೆದು ಅವರನ್ನು ಶುದ್ಧೀಕರಿಸಿ ನೀತಿವಂತರು ಅಂತ ಕರೆದಾಗಿದೆ. ಕರೆದಾದ ನಂತರ ಇವತ್ತು ದೇವರ ವಾಕ್ಯ ಹೇಳ್ತಾ ಇದೆ, ನೀತಿವಂತನ ವಂಶವು ಯಾವ ರೀತಿ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತದೆ ನೋಡಿಕೊಳ್ಳುವುದಾದರೆ ಕೀರ್ತನೆ 112:2 ಮತ್ತು 3 ವಚನದಲ್ಲಿ, ನೀತಿವಂತನ ವಂಶವು ಶುಭ ಹೊಂದುವುದು, ಅವನ ಮನೆಯಲ್ಲಿ ಧನೈಶ್ವರ್ಯಗಳಿರುವವು, ಅವನ ನೀತಿಯು ಸದಾಕಾಲವೂ ಫಲಿಸುತ್ತಿರುವುದು. ಹಾಲೆಲೂಯಾ. ಪ್ರಿಯ ದೇವಜನರೇ, ಇಲ್ಲಿ ವಾಕ್ಯ ಹೇಳ್ತಾ ಇದೆ ನೀತಿವಂತನ ವಂಶವು ಶುಭವನ್ನು ಹೊಂದುವುದು ಅಂತೆ. ಅಂದರೆ ಯಾರು ನೀತಿವಂತರಾಗಿ ಜೀವಿಸ್ತಾರೋ, ಯಾರು ಯೇಸುಕ್ರಿಸ್ತನ ರಕ್ತಕ್ಕೆ ಆತನ ಒಂದು ಪ್ರೀತಿಗೆ ಆತನ ನಾಮದಲ್ಲಿ ಭಯಭಕ್ತಿಯುಳ್ಳವರಾಗಿ ಯಾರು ಜೀವಿಸ್ತಾರೋ ಅವರ ವಂಶವು ಇವತ್ತು ಶುಭವನ್ನು ಹೊಂದಿಕೊಳ್ಳುವುದು ಅಂತೆ. ಹೀಗಿರುವಾಗ ಯಾಕೆಂದರೆ ಪ್ರಸಂಗಿಯಲ್ಲಿ ಒಂದು ಮಾತಿಳುತ್ತೆ, ಒಬ್ಬ ಪಾಪಿಯು ಬಹುಶುಭಗಳನ್ನು ಹಾಳು ಮಾಡುವನು ಅಂತ. ನಾವು ಪಾಪದ ಜೀವಿತದಲ್ಲಿ ಜೀವಿಸದೆ ಯೇಸುಕ್ರಿಸ್ತನ ರಕ್ತವನ್ನು ನಾವು ಹೊಂದಿಕೊಂಡು ಪರಿಶುದ್ಧರಾಗಿ ನಾವು ಬಾಳುವಾಗ ನಾವು ಶುಭವನ್ನು ನಾವು ಪಡೆಯುವಂಥವರಾಗ್ತೀವಿ. ನಾವು ಪಾಪಿಗಳಾಗಿದ್ದಾಗ ಅಶುಭವನ್ನು ನೋಡ್ತಿದ್ವಿ, ಆದರೆ ಇವತ್ತು ಯೇಸುಕ್ರಿಸ್ತನ ರಕ್ತವನ್ನು ನಾವು ಮೊದಲು ಅಂಗೀಕರಿಸಿ ಅಪ್ಪ ನಿನ್ನ ರಕ್ತದಿಂದ ನನ್ನನ್ನು ಶುದ್ಧೀಕರಿಸು ಅಂತ ಕೇಳಿಕೊಳ್ಳುವುದಾದರೆ ಆತನು ನಮ್ಮನ್ನು ಶುದ್ಧೀಕರಿಸಿ ನೀತಿವಂತರಾಗಿ ಮಾಡ್ತಾರೆ. ಆತನು ನೀತಿವಂತರಾಗಿ ಮಾಡಿದ ನಂತರ ನಾವೆಲ್ಲ ನಮ್ಮ ವಂಶವೆಲ್ಲವೂ ಕೂಡ ಶುಭವನ್ನು ಹೊಂದಿಕೊಳ್ಳುವಂಥದ್ದಾಗಿದೆ. ನಮ್ಮ ಮನೆಯಲ್ಲಿ ಅಂದರೆ ನೀತಿವಂತನ ಮನೆಯಲ್ಲಿ ಧನ ಐಶ್ವರ್ಯಗಳಿರುವಂಥದ್ದಾಗಿದೆ. ಆತನ ಒಂದು ನೀತಿಯು ಸದಾಕಾಲವೂ ಫಲಿಸುವುದು, ಅಂದರೆ ನಾವು ಮಾಡುವಂಥ ಆ ನೀತಿವಂತಿಕೆ ಮಾರ್ಗದ ಕೆಲಸಗಳ ಒಂದು ಆಶೀರ್ವಾದ ನಾವು ಸದಾಕಾಲವು ಜೀವಿತದಲ್ಲಿ ನೋಡುವಂಥವರಾಗ್ತೀವಿ. ನಾವು ಮಾಡುವಂಥ ಒಳ್ಳೆ ಕೆಲಸಗಳಿಂದ ದೇವರ ರಾಜ್ಯದಲ್ಲಿ ನಡೆಯುವಂಥ ಒಂದೊಂದು ಮಾರ್ಗದಿಂದ ಆ ನೀತಿಯ ಮಾರ್ಗದ ಒಂದೊಂದು ಫಲವನ್ನು ನಾವು ಯಾವಾಗಲೂ ಅನುಭವಿಸುವಂಥವರಾಗಿರ್ತೀವಂತೆ. ಹೀಗಿರುವಾಗ ನೀತಿವಂತರಾಗಿ ಬದುಕುವುದು, ಯೇಸುಕ್ರಿಸ್ತನ ಪ್ರೀತಿಗೆ ನಾವೆಂದಿಗೂ ದ್ರೋಹ ಮಾಡದಂತೆ ಶುದ್ಧರಾಗಿ ಬದುಕುವುದರಲ್ಲಿ ಎಷ್ಟು ಆಶೀರ್ವಾದ ಇದೆ ಅಲ್ವಾ. ಹೀಗಿರುವಾಗ ನಾವೀಗಲೂ ಕೂಡ ಯಾವುದಾದ್ರೂ ಪಾಪದಲ್ಲಿ ಇರುವುದಾದರೆ ಮೊದಲು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುತ್ತಾ, ಅಪ್ಪ ನನ್ನನ್ನು ನೀತಿವಂತನಾಗಿ ಮಾಡು, ನನ್ನ ವಂಶವೆಲ್ಲವೂ ಕೂಡ ಶುಭವನ್ನು ಹೊಂದಿಕೊಳ್ಳುವುದಕ್ಕೆ ಸಹಾಯ ಮಾಡು ಅಂತ ನಾವು ಪ್ರಾರ್ಥಿಸೋಣವೇ. ಪ್ರೀತಿ ಸ್ವರೂಪನಾದ ಯೇಸುವೆ, ಮೋಹನತನಾದ ತಂದೆ, ಪರಿಶುದ್ಧಾತ್ಮನೇ, ಅಪ್ಪ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಅಪ್ಪನೇ ಪ್ರಿಯ ಮಕ್ಕಳನ್ನು ಆಶೀರ್ವದಿಸು, ಅಪ್ಪ ಅವರ ಪಾಪ ತಪ್ಪು ತಡೆಗಳನ್ನು ಕ್ಷಮಿಸು, ಅವರನ್ನು ನೀನು ಶುದ್ಧೀಕರಿಸು ಕರ್ತನೆಪ್ಪ. ನೀನು ಅವರನ್ನು ನೀತಿವಂತರಾಗಿ ಮಾಡಿ ಅವರ ವಂಶವು ಆಶೀರ್ವಾದ ಹೊಂದಿಕೊಳ್ಳುವಂತೆ, ಅವರ ವಂಶವು ಶುಭವನ್ನು ಹೊಂದಿಕೊಳ್ಳುವಂತೆ ಸಹಾಯ ಮಾಡು. ಅವರ ಮನೆಯಲ್ಲಿ ಧನ ಐಶ್ವರ್ಯಗಳು ಸದಾ ಇರಲಿ ಕರ್ತನೆಪ್ಪ. ನಿನ್ನ ನೀತಿವಂತಿಕೆ ಮಾರ್ಗದಲ್ಲಿ ಹೆಜ್ಜೆ ಹಾಕುತ್ತಾ ಅದರ ಫಲಗಳನ್ನು ಅವರು ಅನುಭವಿಸೋದಕ್ಕೆ ಸಹಾಯ ಮಾಡು, ಕೃಪೆ ತೋರಿಸು. ನಿನ್ನ ಪ್ರೀತಿಯನ್ನು ಅವರ ಮೇಲೆ ಅಪಾರವಾಗಿ ಇಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೀವಿ. ಯೇಸುಕ್ರಿಸ್ತನ ಒಂದೇ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ಪರಲೋಕದ ತಂದೆಯೇ. ಆಮೇನ್, ಆಮೇನ್. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ಥ್ಯಾಂಕ್ ಯು.